ಬ್ರೇಕ್ ನಂತರ ಸುಹಾಸಿನಿ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಸೋರಿಯಾಸಿಸ್ ಚರ್ಮದ ಕಾಯಿಲೆ ಬಗ್ಗೆ ಮಾತಾಡ್ತಾ ಇದ್ವಿ, ಮನೆ ಮತ್ತಷ್ಟು ಮಾತಾಡೋಣ. ಸೊ ಡಾಕ್ಟರ್ ಹೇಳ್ತಾ ಇದ್ವಿ ಸೋರಿಯಾಸಿಸ್ ಕಾಣಿಸ್ಕೊಳ್ಳೋದು ಹೇಗೆ ಏನು ಅಂತ. ಸೊ ಈಗ ಸೋರಿಯಾಸಿಸ್ ಒಬ್ಬ ತಂದೆ ತಾಯಿಯಲ್ಲಿ ಯಾರಿಗೋ ಒಬ್ಬರಿಗೆ ಕಾಣಿಸ್ಕೊಂಡಿದೆ ಮನೆಯಲ್ಲಿ ಅಂತ. ಸೊ ಜೆನೆಟಿಕ್ ಆಗಿ ಇದು ಮಕ್ಕಳಲ್ಲೂ ಕೂಡ ಕಾಣಿಸುವಂಥ ಸಂಭವ ಇದೆಯಾ ಅಂತ, ಅಂದರೆ ಅನುವಂಶೀಯ ಕಾಯಿಲೆ ಏನು ಅಂತ ಇದು ಕೂಡ. ಹೌದು, ಇದು ಒಂದು ತುಂಬ ವ್ಯಾಲಿಡ್ ಆದ ಕ್ವಶನ್ಸ್ ಇದು. ಹೇಗೆ ಅಂತಂದರೆ ಆಂತರಿಕವಾಗಿ ಇದರಲ್ಲಿ ಒಂದು ಇಮ್ಯುನಿಟಿ ಸಿಸ್ಟಮ್ ಫೇಲ್ಯೂರ್ ಅದರಲ್ಲಿ ಬರುತ್ತೆ. ಇನ್ನೊಂದು ಮುಖ್ಯವಾದ ಕಾರಣ ಜೆನೆಟಿಕಲ್ಸ್. ಸೊ ಜೆನೆಟಿಕಲಿ ಹೆರಿಡಿಟರಿ ಅಂತ ಕರೆಯೋದು. ಸೊ ಯಾವ ಪೇರೆಂಟ್ಸಲ್ಲಿ ಇರುತ್ತಿದೆ ತಂದೆ ತಾಯಿಯಲ್ಲಿ, ಸೊ ಇವಾಗ ತಾಯಿ ಒಬ್ಬರಿಗೆ ಇದ್ದರೆ ಸೊ ಮಕ್ಕಳಿಗೆ ಬರೋದು ಒಂದು 30% ಚಾನ್ಸಸ್, 10% ಚಾನ್ಸಸ್ ಇರುತ್ತೆ. ಸೊ ತಾಯಿ ಮತ್ತು ತಂದೆ ಇಬ್ಬರಿಗೂ ಇದ್ದರು ಸೊ ಮೋರ್ ದೆನ್ 30% ಚಾನ್ಸಸ್ ಇರುತ್ತೆ. ಸೊ ಈ ಇದರಲ್ಲಿ ಸ್ಪೆಷಲ್ ಆಗಿ ಮಕ್ಕಳಿಗಲ್ಲಿ, ಸೊ ಮಕ್ಕಳಲ್ಲಿ ಕೂಡ ಒಂದು 5-10% ಡೆವಲಪ್ ಆಗ್ಬೋದು. ಸೊ ಅದನ್ನು ಚಿಕ್ಕದಾಗಿ ಕಾಣಿಸ್ಕೊಂಡ್ರೆ ಅಲ್ಲಿ ಏನಾದರೂ ಸಪ್ರೆಸ್ ಮಾಡಿದರೆ ಸೊ ಇದು ತುಂಬ ಏಜ್ ಬರ್ತಾ ಬರ್ತಾ ಔಟ್ ಬಸ್ಟ್ ಕೂಡ ಆಗ್ಬಹುದು. ಸೊ ಮಕ್ಕಳಲ್ಲಿ ಕೂಡ ಕಾಮನ್ ಆಗಿದೆ, ಇವಾಗ ಸಾಮಾನ್ಯವಾಗಿ ಬರ್ತಾ ಇದೆ. ಸೊ ಈಗ ಕಾಲರ್ ರೆಡಿ ಇದ್ದಾರೆ ಕೊಪ್ಪಳದಿಂದ, ಪ್ರವೀಣ್ ಕರೆ ಮಾಡಿದ್ದಾರೆ. ಪ್ರವೀಣ್ ಅವರೇ ಹೇಳಿ, ಏನ್ ಸಮಸ್ಯೆ ಇದೆ? ಮೇಡಮ್ ಪ್ರವೀಣ್ ಅಂತ ಹೇಳಿ. ಹಾ ಹೇಳಿ ಪ್ರವೀಣ್. ಡಾಕ್ಟರ್ ಅವರೇ? ಡಾಕ್ಟರ್. ಹೌದು ಹೇಳಿ ಸರ್. ನಮ್ದು ಫಾದರ್ ಗೆ ಸ್ಕಿನ್ ಸ್ವಲ್ಪ ಪ್ರಾಬ್ಲಮ್ ಇದೆ ಸರ್ ಕೈಯಲ್ಲಿ. ಹೌದು, ಏನ್ ಪ್ರಾಬ್ಲಮ್ ಇದೆ? ಸೋರೆಸಿಸ್ ಇದೆನಾ? ಅದು ಇರುತ್ತೆ ಸರ್, ಅದ ಸ್ಕಿನ್. ಹೌದು, ಬ್ಲಡ್ ಇರುತ್ತೆ. ಸ್ಕಿನ್ ಕಲರ್ ಚೇಂಜ್ ಆಗಿದೆ. ಸ್ಕಿನ್ ಕಲರ್ ಚೇಂಜ್ ಆಗಿದೆ. ಸ್ಕಿನ್ ಕಲರ್. ನೋವೆ ಇದೆನಾ? ಏನ್ಸ ನೋವೆ? ಇಚಿಂಗ್? ಹಾ ನೋವ್ ಇದೆ ಸರ್, ಅದು ಪೇನ್ ಇದೆ. ಅಲ್ಲ ಪ್ರವೀಣ್, ತುರಿಕೆ ಇದೆನಾ? ತುರಿಸುತ್ತಾ? ತುರಿಕೆ ಇದೆ, ತುರಿಕೆ ಇದೆ. ಹೌದು, ಮತ್ತೆ ಕಲರ್ ಎಲ್ಲ ಕಂಪ್ಲೀಟ್ ಎಲ್ಲ ಟೋಟಲಿ ಎಲ್ಲ ಅಂಗೈ ಎಲ್ಲ ಟೋಟಲಿ ಎರಡು ಕೈ ತುಂಬಾ ಹೆಡ್ ಬರುತ್ತೆ. ಆಮೇಲೆ ಸ್ಕಿನ್ ಮೇಲೆ ಪೊರೆ ಬಂದ್ರೆ ಬರ್ತಾ ಇರುತ್ತೆ. ಎಷ್ಟು ದಿವಸದಿಂದ ಇದು ಸರ್? ಇದು ಬಂದು ಆಗಲೇ ಒಂದು ಸುಮಾರು ಒಂದು ವರ್ಷ ಆಯ್ತು ಸರ್. ಇದು ಒಂದು ವರ್ಷ ಆಯ್ತು. ಓಕೆ, ಟ್ರೀಟ್ಮೆಂಟ್ ತಗೊಂಡಿಲ್ವಾ ಇಲ್ಲೂ? ಇದು ಟ್ರೀಟ್ಮೆಂಟ್ ತಗೊಂತಾ ಇದಾರೆ, ಬಟ್ ಇದು ಕಂಟ್ರೋಲ್ ಆಗಿಲ್ಲ ಸರ್. ಹೌದು ಪ್ರವೀಣ, ಇದು ಒಂದು ಲೈಕ್ ಎಕ್ಸಾಕ್ಟ್ ಆಗಿ ಫಸ್ಟ್ ಡಯಾಗ್ನೋಸ್ ಮಾಡ್ಲಿ ಅದನ್ನ. ಸೊ ಏನಿದೆ ಅಂತ ಎಕ್ಸಿಮಾದಲ್ಲೂ ಈ ತರ ಕಂಡೀಷನ್ಸ್ ಇರಬಹುದು, ಅದನ್ನು ಹೊಟ್ಟೋಟ್ ತರ ಉದುರ್ತಾ ಇದ್ರೆ ಅದಕ್ಕೆ ಸೋರೆಸಿಸ್ ಅಂತ ನಾವು ಡಿಫ್ರೆನ್ಶಿಯೇಟ್ ಮಾಡಬಹುದು. ಸೊ ಇದಕ್ಕೆ ಮುಖ್ಯವಾಗಿ ನೀವು ಆಯಿಂಟ್ಮೆಂಟ್ ಹಚ್ಚೋದ್ರಿಂದ ಆಗಲಿ, ಎಕ್ಸ್ಟರ್ನಲ್ ಅಪ್ಲಿಕೇಶನ್ ಮಾಡೋದ್ರಿಂದ ಆಗಲಿ, ಅಥವಾ ಟೆಂಪರರಿ ಟ್ರೀಟ್ಮೆಂಟ್ ಇಂದ ಅದನ್ನ ಲೈಕ್ ಕಂಪ್ಲೀಟ್ ಆಗಿ ಹೋಗೋದಿಲ್ಲ. ಸೊ ಇಟ್ ನೀಡ್ಸ್ ಕಾನ್ಸ್ಟಿಟ್ಯೂಷನಲ್, ಮತ್ತೆ ಇದೊಂದು ಡೀಪ್ ಡಿಸೀಸ್ ಆಗಿರೋದ್ರಿಂದ ಸೊ ಇಂಟರ್ನಲ್ ಮೆಡಿಕೇಶನ್ ತುಂಬಾ ಅಗತ್ಯವಿದೆ ಇಲ್ಲಿ. ಓಕೆ, ಬಸವರಾಜ್ ಅಂತ ಹೇಳಿ ಗದಗಿಂದ ಬಸವರಾಜ್ ಕರೆ ಮಾಡಿದ್ದಾರೆ. ಬಸವರಾಜ್ ಹೇಳಿ, ಏನ್ ಸಮಸ್ಯೆ ಇದೆ? ನಮ್ದ್ರಿ ಮೈ ಕೆರ್ಸ್ತೈತ್ ರೀ ಡಾಕ್ಟರ್. ಈಗ ನಾ ಸುವಾಸಿನಿ ಕಾರ್ಯಕ್ರಮ ನೋಡಕತ್ತಿದ್ರಿ. ಹೌದು ಬಸವರಾಜ್ ಹೇಳಿ. ನನಗ ಈಗ ಒಂದ್ 5-6 ವರ್ಷ ಆಯ್ತು. ನಾ KSRTC ಡ್ರೈವರ್ ಇದ್ರಿ. ನಮ್ ಮೈ ಕೆರ್ಸ್ತೈತ್ ರೀ. ಯಾಕಂದ್ರೆ ಎದಕ್ ಹೇಳ್ತಾರೆ, ಊಟದ ಮಿಸ್ಟೇಕ್ ಏನೈತಿ ಎಲ್ಲ ಒಂದೊಂದ್ ಟೈಪ್ ಬಿಟ್ಟು ನೋಡಿದೀನಿ ನಾನು. ಉಪ್ಪಿನಕಾಯಿ ಬಿಟ್ಟು ನೋಡಿದೆ. ಎಲ್ಲ ಏನ ಹೀಟಿನ ಪದಾರ್ಥ ಯಾವ್ದು ತಗೋಬೇಡ ಅಂತಂದ್ರೆ, ಆದ್ರೆ ಹೀಟಿನ ಪದಾರ್ಥ ಏನು ತಗೊಂಡಿಲ್ಲ, ಚಪಾತಿ ಅಥವಾ. ಮೈ ಕೆರೆತ ಅಂತಂದ್ರೆ ಸುಮ್ನೆ ಕೆರೆತಾ ಇದ್ದೇನೆ ಅಥವಾ ರೆಡ್ನೆಸ್ ಏನಾದ್ರೂ ಆಗುತ್ತಾ? ಸ್ವಲ್ಪ ರೆಡ್ ರೆಡ್ ಕಲರ್ ಬರ್ತೈತ್ರಿ ಅದು. ಮೈ ಕೆರೆತವನ್ನ ರೆಡ್ ಕಲರ್ ಬರ್ತೈತಿ, ಅದು ಬಹಳ ಹೊತ್ತು ಇರುವುದಿಲ್ಲರಿ, ಒಂದ 15-20 ದಿನ. ಹೌದು, ಸೊ ಇದು ಇದು ಒಂದು ಅಲರ್ಜಿ ಕಂಡೀಷನ್ಸ್ ಇದೆ ಇದು. ಇದು ಅದಕ್ಕೆ ಅಲ್ಟ್ರಿಕೇರಿಯಾ ಅಂತ, ರ್ಯಾಶಸ್ ಅಂತ ಕರೀತಾರೆ ಇದನ್ನ. ಹಾ, ಸೊ ಇದಕ್ಕೆ ನೀವು ಬರೀ ಆಯಿಂಟ್ಮೆಂಟ್ ಹಚ್ಚೋದ್ರಿಂದ ಆಗ್ಲಿ ಈ ತರ ಅದಕ್ಕೆ ಕ್ಯೂರ್ ಆಗೋದಿಲ್ಲ ಅದು. ಸೊ ಕೆಲಮಿನ್ ಲೋಷನ್ ಇದೆಲ್ಲ ಕೊಡ್ತಾರೆ ನಿಮ್ಗೆ. ಸೊ ದಟ್ ಈಸ್ ನಾಟ್ ದ ಪರ್ಮನೆಂಟ್ ಸೊಲ್ಯೂಷನ್ಸ್. ಸೊ ಇದಕ್ಕೆ ಸೊ ಆಗುತ್ತೆ, ಕಡಿಮೆ ಆಗುತ್ತೆ ಅದಕ್ಕೆ. ಸೊ ಒಂದು ಹೋಮಿಯೋಪತಿ ಮೆಡಿಸಿನ್ಸ್, ಪ್ರಾಪರ್ ಹೋಮಿಯೋಪತಿ ಮೆಡಿಸಿನ್ಸ್ ಬೇಕು ಅದಕ್ಕೆ ಅಷ್ಟೇ. ಡೀಪ್ ಮೆಡಿಸಿನ್ಸ್ ಬೇಕು. ಹ್ಮ್, ಆಗುತ್ತೆ ಅದು. ನೀವು ನಮ್ಮ ಡೈರೆಕ್ಟ್ ಸಿಟ್ರಿಜನ್ಗಳಿಗೆ ಲೈಫ್ ಲಾಂಗ್ ತಗೊಳ್ತಾನೆ ಇರ್ಬೇಕಾಗುತ್ತೆ. ಡೆಫಿನೆಟ್ಲಿ ಅದನ್ನ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ನೀವು ಹೋಮಿಯೋಪತಿ ಮೆಡಿಸಿನ್ಸ್ ಒಂದು 6 ತಿಂಗಳಿಂದ 1 ವರ್ಷದಲ್ಲಿ ನಿಮ್ಗೆ ಕಡಿಮೆ ಆಗುತ್ತೆ. ಅದು 6 ತಿಂಗಳಿಂದ 1 ವರ್ಷ ಮಟ್ಟ ಕಡಿಮೆ ಆಗ್ತದೆ. ಕಡಿಮೆ ಆಗುತ್ತೆ ಅದು. ಅದೇ ಪಾಸಿಟಿವ್ ಹೋಮಿಯೋಪತಿ ಅಂತ ಕೆಳಗೆ ಒಂದು ನಂಬರ್ ಆಗ್ತಾ ಇದಾರಲ್ಲ, ಆ ನಂಬರ್ ಕಾಲ್ ಮಾಡ್ರಿ, ನಿಮ್ಗೆ ಗೊತ್ತಾಗುತ್ತೆ. ಓಕೆ, ಈಗ ಅಮಿತ್ ಗುಲ್ಬರ್ಗದಿಂದ ಕರೆ ಮಾಡಿದ್ದಾರೆ. ಅಮಿತ್ ಅವರೇ ಹೇಳಿ, ಏನ್ ಸಮಸ್ಯೆ ಇದೆ? ಹಲೋ ಮೇಡಮ್, ನಮಗೆ. ಹಲೋ ಅಮಿತ್ ಹೇಳಿ. ಹಲೋ ಡಾಕ್ಟರ್, ನಮಗೆ ಉಗ್ರೇನ್ ತೋರಿಸ್ತಾ ಇದೀರಲ್ಲ. ಹೌದು, ಸೇಮ್ ಅದೇ ತರ ಆಗಿದೆ, ಫೀಮೇಲ್ ಆಗ್ತಿದೆ ಸರ್. ಯಾವ ಪಾರ್ಟ್ ಅಲ್ಲಿ ಆಗಿದೆ ಬಾಡಿದು? ಬಾಡಿ ಕೈಲಿ ಮತ್ತು ತೊಡೆ ತಂದೆಯಲ್ಲಿ ಆಗಿದೆ. ಹೌದು ಹೌದಾ, ಸರಿ. ಅದು ಸೋರಿಯಾಸಿಸ್ ಅಂತ ಕನ್ಫರ್ಮ್ ಆಗಿದೆನಾ, ಡಯಾಗ್ನೋಸ್ ಆಗಿದೆನಾ? ಹೌದು. ಓಕೆ, ಸೊ ಅದನ್ನ ಇದೆಯಪ್ಪ, ಟ್ರೀಟ್ಮೆಂಟ್ ಇದೆ ಅದಕ್ಕೆ. ಸರ್ ಈಗ ನಾವು ಪಿಎಂ ಬೇರೆದಾರ್ ಬಂದು ತೋರಿಸಿದೀವಿ. ಹ್ಮ್, ನಾವೀಗ ಅವ್ರಿಗೆ ಒಂದ್ ಸ್ವಲ್ಪ ಮೆಡಿಸನ್ ಬರ್ದು ಕೊಟ್ಟಿದ್ದಾರೆ. ಆಯಿಂಟ್ಮೆಂಟ್ ಅದೇನು ಹಚ್ತಾ ಇದೀರಲ್ಲ? ಹಾ ಸರ್, ಹಚ್ತಾ ಇದೀವಿ. ಸೊ ಆಯಿಂಟ್ಮೆಂಟ್ ಅದೆಲ್ಲ ಹಚ್ಚೋದ್ರಿಂದ ಅದು ಟೆಂಪ್ರರಿ ರಿಲೀಫ್ ಸಿಗ್ಬೋದು ನಿಮಗೆ. ಪರ್ಮನೆಂಟ್ ಸೊಲ್ಯೂಷನ್ಸ್ ವಿತ್ ದ ಹೋಮಿಯೋಪತಿ ಮೆಡಿಸಿನ್ಸ್ ನಿಮಗೆ ಒಂದು ಅದು ಎಷ್ಟು ವರ್ಷದಿಂದ ಅದನ್ನು ಡಿಪೆಂಡ್ ಆಗುತ್ತೆ.
ಸೊ ಒಂದು ಒಂದು ವರ್ಷ ವರೆ ವರ್ಷದಲ್ಲಿ ನಿಮ್ಗೆ ಕಡಿಮೆ ಆಗುತ್ತೆ ಅದು ಡೆಫಿನೆಟ್ ಆಗಿ ಪರ್ಮನೆಂಟ್ ಆಗಿ ಮತ್ತೆ ತಿರುಗಿ ಕೂಡ ಬರುವುದಿಲ್ಲ. ಹೌದೌದು ಅದೇ ಸೊರಾಸಿಸ್ ನೇಲ್ ಸೊರಾಸಿಸ್ ಅಂತ ಕರೀತಾರೆ ಅದನ್ನ. ಸೊ ಅಲ್ಲಿವರೆಗೂ ಸ್ಪ್ರೆಡ್ ಆಗೋಕೆ ಬಿಡಬೇಡಿ. ಸೊ ಈಗ ನಿಮಗೆ ಟ್ರೀಟ್ಮೆಂಟ್ ತುಂಬ ಮುಖ್ಯ. ಇನ್ನೊಂದ್ರೆ ಮತ್ತೆ ಜಾಯಿಂಟ್ಸ್ಗೆಲ್ಲ ಹೋಗುತ್ತೆ ಅದು. ಸೊ ಹೋಮಿಯೋಪತಿ ಮೆಡಿಸಿನ್ಸ್ ಬಳಕೆ ಮಾಡಿ, ಇಲ್ಲಾಂದ್ರೆ ನಮ್ಮ ಪಾಸಿಟಿವ್ ಹೋಮಿಯೋಪತಿ ಮೆಡಿಸಿನ್ಸ್ ನಂಬರ್ಗೆ ಕಾಲ್ ಮಾಡಿ. ಸೊ ಯು ಕ್ಯಾನ್ ಕನ್ಸಲ್ಟ್ ಮೀ ಡೈರೆಕ್ಟ್ಲಿ. ಓಕೆ, ತುಂಬಾ ಜನ ಹೇಳ್ತಿದ್ರು ಉಗುರಲ್ಲಿ ಕಾಣಿಸ್ಕೊಳ್ಳುತ್ತೆ, ಅಂದ್ರೆ ಕೈಗಳಲ್ಲಿ, ಸೊ ನೀವ್ ಹೇಳಿದ್ರಿ ಸ್ಕಾಲ್ಪ್ ಅಲ್ಲೂ ಕೂಡ ಕಾಣಿಸ್ಕೊಳ್ಳುತ್ತೆ ಅಂತ. ಸೊ ಅಂದ್ರೆ ಉಗುರಲ್ಲಿ ಈಗ ಏನೆಲ್ಲ ಪ್ರಾಬ್ಲಮ್ಸ್ ಆಗ್ಬೋದು ಅಂದ್ರೆ ಉಗುರ್ಕಿಂತ? ಹೌದು, ಒಂದು ಏನಿರುತ್ತೆ ನೇಲ್ ಅಲ್ಲಿ, ನೇಲ್ ಕವರ್, ನೇಲ್ ಬೆಡ್ ಕವರ್ ಮಾಡುತ್ತೆ ನೇಲ್ಸ್. ಸೊ ಸೊ ಸೊರಾಸಿಸ್ ಒಂದು ಆಕ್ವರ್ಡ್ ಕಾಣಿಸೋದು ಇರುತ್ತೆ, ಸೋಷಿಯಲ್ ಲೈಕ್ ಡಿಸೀಸ್ ಅಂತ ಇದೊಂದು. ಸೊ ಸೊ ನೇಲ್ಗೆ ಯಾವಾಗ ನಾವು ಒಬ್ಬರಿಗೆ ಶೇಕ್ ಹ್ಯಾಂಡ್ ಮಾಡುವಾಗ, ಸೊ ಇದೆಲ್ಲ ತುಂಬ ಕಾಮನ್ ಆಗಿರುವುದು. ಸೊ ಡಾರ್ಕ್ ಆಗಿರುವುದು ಒಂದು ಕಾಣಿಸುತ್ತೆ. ಸೊ ನೇಲ್ ಡಿಪ್ರೆಷನ್ ಆಗುವುದು, ಸೊ ನೀಲ್ ಕೊಳೆತ ಅಂದರೆ ಉಗುರೆಲ್ಲ ಕೊಳೆತಿದ್ದಿರೋದು ಕಾಣಿಸೋದು. ಸೊ ಈ ಥರ ಎಲ್ಲ ಪ್ರಾಬ್ಲಮ್ ಆಗುತ್ತೆ. ಸೊ ಈ ಚಿಂಗೆನ್ ಅಲ್ಲಿ ಆಗೋದಿಲ್ಲ, ಆದರೂ ಸೊ ನೇಲ್ ಬೆಡ್ನಿಂದ ನೇಲ್ ಈಸಿಯಾಗಿ ಕಿತ್ತು ಹೋಗುವಂಥದ್ದು ಅಂತ ಈ ಥರ ಡಾರ್ಕ್ ಎಲ್ಲ ಪೇನ್ ಇರುತ್ತೆ ಡಾಕ್ಟರ್? ಪೇನ್ ಇರ್ಬೋದು. ಓಕೆ, ಈಗ ವೀಕ್ಷಕರೇ ಮತ್ತಷ್ಟು ಮಾತ್ರ ಸೊರಾಸಿಸ್ ಬಗ್ಗೆ ನೀವು ಮತ್ತಷ್ಟು ಕರೆ ಮಾಡಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ತಿಳ್ಕೊಳ್ಳಿ. ಈಗ ಚಿಕ್ಕದೊಂದು ಬ್ರೇಕ್.